बच्चा नहीं मिलता है, वो दरअसल हम लोग इसके बारे में बहुत सोचते हैं। ನಮಸ್ಕಾರ, ಮುಖ್ಯಾಂಶಗಳು. ಫೆಬ್ರವರಿಯಲ್ಲಿ ಮಂಡಿಸಲಿರುವ ರಾಜ್ಯ ಬಜೆಟ್ನ ಗಾತ್ರ 2,05,000 ಕೋಟಿ ರೂಪಾಯಿ ಮೀರಲಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಅನ್ನು ಜೆಡಿಎಸ್ ಸಮರ್ಥವಾಗಿ ಎದುರಿಸಲಿದೆ, ಎಚ್ಡಿ ದೇವೇಗೌಡ. ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ನೂತನ ಅಧ್ಯಕ್ಷರಾಗಿ ಹಿರಿಯ ವಿಜ್ಞಾನಿ ಕೆ ಶಿವನ್ ನೇಮಕ. ಖೇಲೋ ಇಂಡಿಯಾ ಕಾರ್ಯಕ್ರಮದಡಿ ರಾಷ್ಟ್ರಮಟ್ಟದ ಶಾಲಾ ಕ್ರೀಡಾ ಸ್ಪರ್ಧೆಗಳು ಇದೇ 31ರಿಂದ ಆರಂಭ, ರಾಜ್ಯವರ್ಧನ್ ರಾಥೋಡ್. ವಾರ್ತೆಗಳ ವಿವರ. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದ್ದು, ಮುಂದಿನ ತಿಂಗಳು 2,06,000 ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರಿನಲ್ಲಿ ನಿನ್ನೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಸವಲತ್ತುಗಳನ್ನು ವಿತರಿಸಿದ ಅವರು, ರಾಜ್ಯದ ಆರ್ಥಿಕ ನಿರ್ವಹಣೆ ಉತ್ತಮವಾಗಿದೆ, ಆರ್ಥಿಕ ಹೊಣೆಗಾರಿಕೆ ಕಾಯ್ದೆಯನ್ನು ಸಮರ್ಥವಾಗಿ ನಿಭಾಯಿಸಲಾಗುತ್ತಿದೆ ಎಂದರು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಇದ್ರ ಬಗ್ಗೆ ಜನ ಅರ್ಥ ಮಾಡ್ಕೋಬೇಕು. ನಾವು ಇಷ್ಟೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಪ್ರಣಾಳಿಕೆ ಮೂಲಕ ಕೊಟ್ಟಂತ 165 ಭರವಸೆಗಳನ್ನು ಸಂಪೂರ್ಣವಾಗಿ ಈಗ ಸಂಸದ ಧ್ರುವ ನಾರಾಯಣ್ ಚಾಮರಾಜನಗರ ಹಾಗೂ ಗುಂಡ್ಲುಪೇಟೆಗೆ ಕುಡಿಯುವ ನೀರು ಒದಗಿಸುವ ಕನಸನ್ನು ಸರ್ಕಾರ ನನಸು ಮಾಡಿದೆ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಈವರೆಗೆ 4,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ ಎಂದರು. ಸಕ್ಕರೆ ಹಾಗೂ ಸಣ್ಣ ಕೈಗಾರಿಕೆ ಸಚಿವೆ ಡಾಕ್ಟರ್ ಎಂಸಿ ಮೋಹನ್ ಕುಮಾರಿ, ಶಾಸಕ ನರೇಂದ್ರ ಮತ್ತಿತರರು ಪಾಲ್ಗೊಂಡರು. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳನ್ನು ಸಮರ್ಥವಾಗಿ ಎದುರಿಸುವುದಾಗಿ ಜೆಡಿಎಸ್ ವರಿಷ್ಠ ಎಚ್ಡಿ ದೇವೇಗೌಡ ಹಾಸನದಲ್ಲಿ ನಿನ್ನೆ ತಿಳಿಸಿದ್ದಾರೆ. ರಾಜ್ಯಗಳ ಅಭಿವೃದ್ಧಿಗೆ ಪ್ರಾದೇಶಿಕ ಪಕ್ಷಗಳು ಅಗತ್ಯವಾಗಿದ್ದು, ರಾಜ್ಯದಲ್ಲಿ ಜನರು ಜೆಡಿಎಸ್ ಬೆಂಬಲಿಸಲಿದ್ದಾರೆ. ರೈತರು ಹಾಗೂ ಜನಸಾಮಾನ್ಯರ ಹಿತದೃಷ್ಟಿಯಿಂದ ಜೆಡಿಎಸ್ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ರೆ, ಸಾಕ್ಷ್ಯಾಧಾರಗಳಿದ್ದರೆ ಕ್ರಮ ತಗೊಳ್ಳಿ ನೀವು. ನನ್ನ ಹತ್ರ ಏನಿದೆ, ನಾನು ಬರೀ ಕೈಲಿದ್ದೇನೆ. ನನಗೆ ಯಾವ ವಿಷಯ ಸಂಗ್ರಹಣೆ ಮಾಡಕ್ಕೆ ಶಕ್ತಿ ಇದೆ ನನಗೆ. ಯು ಹ್ಯಾವ್ ಗಾಟ್ ಆಲ್ ಎವಿಡೆನ್ಸ್ ಟು ಟೇಕ್ ಆಕ್ಷನ್. ಬೆಂಗಳೂರಿನ ಕಾರ್ಮಲ್ ಪ್ರೌಢಶಾಲೆಯ ಸ್ವರ್ಣ ಮಹೋತ್ಸವ ಸಮಾರಂಭ ನಿನ್ನೆ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ರಾಜ್ಯಪಾಲ ವಜುಭಾಯಿ ವಾಲಾ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಸಾಧಕರನ್ನು ಸನ್ಮಾನಿಸಿದರು. ಐದನೆಯದು ಜ್ಞಾನಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಐದು ಶಕ್ತಿಗಳು ವಿಶ್ವಟ್ಯೂಷನ್ ದ ಮ್ಯಾಗಝೀನ್ ಪ್ರಮೋಟ್ಸ್ ಕ್ರಿಯೇಟಿವಿಟಿ ಅಂಡ್ ನರ್ಚರ್ಸ್ ದ ಲೇಟೆಂಟ್ ಸ್ಕಿಲ್ಸ್ ಆಫ್ ಯಂಗ್ ಟು ಲಿಸ್ಟ್ ಆರ್ ಫೌಂಡರ್ ಪ್ರಿನ್ಸಿಪಲ್ಸ್ ಅಚೀವ್ಮೆಂಟ್ಸ್ ಬಿಕಾಸ್ ದೇ ಆರ್ ಅವಾರ್ಡ್ ಬೈ ಬಾಲ್ ಕಲಾ ಕೇಂದ್ರ, ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬೈ ನ್ಯಾಷನಲ್ ಹಿಲ್ ವ್ಯೂ ಪಬ್ಲಿಕ್ ಸ್ಕೂಲ್. ಶಿಕ್ಷಣ ಸಂಸ್ಥೆಗಳು ಮೌಲ್ಯಾಧಾರಿತ ವಿಷಯಗಳ ಬೋಧನೆಗೆ ಆದ್ಯತೆ ನೀಡಬೇಕು. ಪೋಷಕರು ಸಹ ಮಕ್ಕಳನ್ನು ಧನವಂತರನ್ನಾಗಿ ಮಾಡುವ ಶಿಕ್ಷಣದ ಬದಲಿಗೆ ಗುಣವಂತರನ್ನಾಗಿ ರೂಪಿಸುವ ಶಿಕ್ಷಣ ದೊರಕಿಸಲು ಪ್ರಯತ್ನಿಸಬೇಕು ಎಂದರು. ಎಜುಕೇಶನ್ ಮಿಲ್ತಾ ಹೇ ಅಕ್ಷರ ಜ್ಞಾನ ಮಿಲ್ತಾ ಹೇ ಮಗರ್ ವೆಲ್ಯೂ ಬೇಸ್ಡ್ ಎಜುಕೇಶನ್ ಮಿಲ್ನಾ ಚೈಯೆ ಉಸ್ಕಿ ಕಾಫಿ ಕಮಿ ಹೇ.
ಯುವಜನ ಸೇವೆ ಮತ್ತು ಕ್ರೀಡಾ ಸಚಿವ ಪ್ರಮೋದ್ ಮಧ್ವರಾಜ್ ಯಾವುದೇ ಶಿಕ್ಷಣ ಸಂಸ್ಥೆ ಅಂಕಗಳಿಗಾಗಿ ಸ್ಪರ್ಧಿಸುವ ವಿದ್ಯಾರ್ಥಿ ಸಮೂಹವನ್ನು ಸೃಷ್ಟಿಸುವ ಬದಲು ಉತ್ತಮ ನಡೆ ಮತ್ತು ಧೈರ್ಯದಿಂದ ಆಧುನಿಕ ಜಗತ್ತಿನಲ್ಲಿ ಬದುಕುವ ವಿಶ್ವಾಸ ಮೂಡಿಸಬೇಕು ಎಂದರು. ಸರ್ಕಾರಿ ಅಧಿಕಾರಿಗಳು ಜನಹಿತ ದೃಷ್ಟಿಯಿಂದ ಕಾರ್ಯನಿರ್ವಹಿಸಬೇಕು ಎಂದು ಲೋಕಾಯುಕ್ತ ನ್ಯಾಯಮೂರ್ತಿ ಪಿ ವಿಶ್ವನಾಥ ಶೆಟ್ಟಿ ಧಾರವಾಡದಲ್ಲಿ ನಿನ್ನೆ ತಿಳಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಅವರು ಜನರ ಬೇಡಿಕೆಗಳಿಗೆ ಸ್ಪಂದಿಸಿ ನಿಷ್ಠೆಯಿಂದ ಕೆಲಸ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇಲಾಖಾ ಪ್ರಗತಿ ವರದಿ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ನ್ಯಾಯಮೂರ್ತಿ ವಿಶ್ವನಾಥ ಶೆಟ್ಟಿ ಲೋಕಾಯುಕ್ತ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ಪ್ರಕರಣಗಳ ದಾಖಲಾತಿ ಮತ್ತು ವಿಲೇವಾರಿಯಿಂದ ತಿಳಿಯಬಹುದು ಎಂದರು. ಉತ್ತಮ ಸಮಾಜ ನಿರ್ಮಾಣಕ್ಕೆ ಎಲ್ಲ ಅಂಗಗಳ ಸಮರ್ಪಕ ಕಾರ್ಯನಿರ್ವಹಣೆ ಅಗತ್ಯ ಎಂದರು. ನಾವು ಹೇಳುವ ಇಟ್ ಓನ್ಲಿ ಶೋಸ್ ಹೌ ಎಫೆಕ್ಟಿವ್ಲಿ ಲೋಕಾಯುಕ್ತ ಈಸ್ ಫಂಕ್ಷನಿಂಗ್. ಕರ್ನಾಟಕದ ಬೇಳೆಕಾಳು ಕಣಜ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಕಲಬುರಗಿ ಜಿಲ್ಲೆಯ ತೊಗರಿಗೆ ಭೌಗೋಳಿಕ ಸೂಚಕ ಪ್ರಮಾಣ ಪತ್ರ ಲಭಿಸಲಿದೆ ಎಂದು ಕೃಷಿ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಯಪ್ರಕಾಶ್ ಆರ್ ಪಾಟೀಲ್ ಕಲಬುರಗಿಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಸುಮಾರು 9 ಲಕ್ಷ ಎಕರೆ ಜಮೀನಿನಲ್ಲಿ ತೊಗರಿ ಬೆಳೆಯಲಾಗುತ್ತಿದ್ದು ಇತರೆ ಪ್ರದೇಶಗಳಿಗಿಂತ ಇಲ್ಲಿನ ತೊಗರಿ ಅತ್ಯಂತ ಗುಣಮಟ್ಟದಿಂದ ಕೂಡಿದೆ. ಭಾರತದ ಗುಣಮಟ್ಟದ ಉತ್ಪನ್ನಗಳ ಪೈಕಿ ಕಲಬುರಗಿಯ ತೊಗರಿ ಕೂಡ ಒಂದಾಗಿದೆ ಎಂದರು. ತೊಗರಿ ಅಭಿವೃದ್ಧಿ ಮಂಡಳಿ ಹಾಗೂ ಹೈದರಾಬಾದ್ನ ಇಕ್ರಿ ಸ್ಯಾಟ್ ಸಂಸ್ಥೆಯ ಸಹಯೋಗದಲ್ಲಿ ಕಳೆದ ಅಕ್ಟೋಬರ್ 26ರಂದು ನಿಗದಿತ ಅರ್ಜಿ ಮತ್ತು ದಾಖಲಾತಿಗಳನ್ನು ಚೆನ್ನೈನಲ್ಲಿರುವ ರಿಜಿಸ್ಟ್ರಾರ್ ಕಚೇರಿಗೆ ಕಳುಹಿಸಲಾಗಿದೆ ಎಂದು ಹೇಳಿದರು. ಈ ಪ್ರಮಾಣ ಪತ್ರದಿಂದ ಇಲ್ಲಿನ ತೊಗರಿಗೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಬೇಡಿಕೆ ಸಿಗಲಿದ್ದು ಇದು ರೈತರಿಗೆ ಸಹಕಾರಿಯಾಗಲಿದೆ ಎಂದರು. ಸಾರ್ವಜನಿಕ ವಲಯ ಬ್ಯಾಂಕುಗಳು ಈ ತಿಂಗಳ 20ರಿಂದ ಎಲ್ಲಾ ಉಚಿತ ಸೇವೆಗಳನ್ನು ನಿಲ್ಲಿಸಲಿದೆ ಎಂಬ ವರದಿಗಳನ್ನು ಹಣಕಾಸು ಸಚಿವಾಲಯ ತಳ್ಳಿಹಾಕಿದೆ. ಈ ರೀತಿಯ ಯಾವುದೇ ಪ್ರಸ್ತಾವ ಇಲ್ಲ ಮತ್ತು ಈ ವದಂತಿಗಳು ಆಧಾರರಹಿತ ಎಂದು ಕೇಂದ್ರ ಹಣಕಾಸು ಸೇವೆಗಳ ಕಾರ್ಯದರ್ಶಿ ರಾಜೀವ್ ಕುಮಾರ್ ಹೇಳಿದ್ದಾರೆ. ಆದಾಗ್ಯೂ ವಾಣಿಜ್ಯ ಮತ್ತು ಕಾರ್ಯನಿರ್ವಹಣಾ ವೆಚ್ಚ ನಿಭಾಯಿಸಲು ಸೇವಾ ಶುಲ್ಕವನ್ನು ನಿಯಮಿತವಾಗಿ ಪರಿಶೀಲಿಸಿ ಪರಿಷ್ಕರಿಸಲಾಗುವುದು ಎಂದು ಭಾರತೀಯ ಬ್ಯಾಂಕ್ ಸಂಘ ಹೇಳಿದೆ. The circular for this are constantly examining commercial and operational costs and would charge it. ಆಧಾರ್ನ ಖಾಸಗಿ ಮಾಹಿತಿಯನ್ನು ಬಲಪಡಿಸಲು ಭಾರತೀಯ ವಿಶಿಷ್ಟ ಗುರುತು ಚೀಟಿ ಪ್ರಾಧಿಕಾರ ಯುಐಡಿಎಐ 2 ಹಂತದ ಭದ್ರತಾ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದೆ. ಇದರ ಅನ್ವಯ ಪ್ರಸ್ತುತ ಇರುವ 12 ಅಂಕಿಗಳ ಆಧಾರ್ ಸಂಖ್ಯೆಗೆ ಪರ್ಯಾಯವಾಗಿ 16 ಅಂಕಿಗಳ ವಿಶಿಷ್ಟ ಸಂಖ್ಯೆ ನೀಡಲಾಗುವುದು. ಈ ಸಂಖ್ಯೆ ಹಾಗೂ ವ್ಯಕ್ತಿಯ ಬೆರಳಚ್ಚು ಅಥವಾ ಯಾವುದೇ ಜೈವಿಕ ವಿವರ ನೀಡಿದಲ್ಲಿ ವ್ಯಕ್ತಿಯ ಹೆಸರು, ವಿಳಾಸ ಮತ್ತು ಭಾವಚಿತ್ರದ ಮಾಹಿತಿ ಸಿಗಲಿದೆ. ಮೊಬೈಲ್ ಸೇವಾ ಕಂಪನಿಗಳು ಮೊದಲಾದ ಅಧಿಕೃತ ಸಂಸ್ಥೆಗಳು ಈ ವಿವರಗಳೊಂದಿಗೆ ಪರಿಶೀಲಿಸಬಹುದು ಎಂದು ಯುಐಡಿಎಐ ತಿಳಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಅಧ್ಯಕ್ಷರಾಗಿ ಖ್ಯಾತ ವಿಜ್ಞಾನಿ ಕೆ ಶಿವನ್ ಅವರು ನೇಮಕಗೊಂಡಿದ್ದಾರೆ. ಎಎಸ್ ಕಿರಣ್ ಕುಮಾರ್ ಅವರ ಸೇವಾವಧಿ ಇಂದು ಕೊನೆಗೊಳ್ಳಲಿದ್ದು 3 ವರ್ಷಗಳ ಅವಧಿಗೆ ಕೆ ಶಿವನ್ ಆಯ್ಕೆಯಾಗಿದ್ದಾರೆ. ಪ್ರಸ್ತುತ ಕೆ ಶಿವನ್ ಅವರು ತಿರುವನಂತಪುರಂನ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದ ನಿರ್ದೇಶಕರಾಗಿದ್ದು ನಾಳೆ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ. ಈ ತಿಂಗಳ 31ರಂದು ಖೇಲೋ ಇಂಡಿಯಾ ಕಾರ್ಯಕ್ರಮದಡಿ ಶಾಲಾ ಕ್ರೀಡೆಗಳ ರಾಷ್ಟ್ರಮಟ್ಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿದ್ದು ಸುಮಾರು 7,000 ಸ್ಪರ್ಧಿಗಳು ಭಾಗವಹಿಸುತ್ತಿದ್ದಾರೆ ಎಂದು ಕೇಂದ್ರ ಕ್ರೀಡಾ ಸಚಿವ ರಾಜ್ಯವರ್ಧನ್ ರಾಥೋಡ್ ಹೇಳಿದ್ದಾರೆ. ಡಿಡಿ ನ್ಯೂಸ್ಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಅವರು ಶಾಲಾ ಮಟ್ಟದಲ್ಲೇ ಒಲಿಂಪಿಕ್ಸ್ ಚಾಂಪಿಯನ್ಗಳನ್ನು ಗುರುತಿಸಲು ಈ ಸ್ಪರ್ಧೆ ನೆರವಾಗುತ್ತದೆ ಎಂದರು. ಸ್ಪರ್ಧೆಯಲ್ಲಿ 16 ಕ್ರೀಡೆಗಳಿಗೆ ಅವಕಾಶ ನೀಡಲಾಗಿದೆ. 16 ಕ್ರೀಡಾ ಸಂಸ್ಥೆಗಳು ಇದಕ್ಕೆ ಕೈಜೋಡಿಸಿದ್ದು ಅಂತರರಾಜ್ಯ ಮತ್ತು ಅಂತರ ಶಾಲಾ ಸ್ಪರ್ಧೆಗಳನ್ನು ಕ್ರೀಡಾಕೂಟ ಒಳಗೊಂಡಿದೆ ಎಂದು ಅವರು ವಿವರಿಸಿದರು. ಖೇಲೋಗೆ ಕೂದೋಗೆ ತೋ ಬನೋಗೆ ಲಾಜವಾಬ್ ಆ ಪಹಲಿ ಬಾರ್ ಭಾರತ್ ಕೆ ಅಂದರ್ ಖೇಲೋ ಇಂಡಿಯಾ ಸ್ಕೂಲ್ ಗೇಮ್ಸ್ ಕಿ ನ್ಯಾಷನಲ್ ಚಾಂಪಿಯನ್ಶಿಪ್ ಹೋ ರಹಿ ಹೈ ಔರ್ ಉಸ್ಕೋ ಬಹುತ್ ಬಡೆ ಲೆವೆಲ್ ಪರ್ ದಿಲ್ಲಿ ಮೇ ಕರಾಯಾ ಜಾ ರಹಾ ಹೈ
16 गेम उसमें होंगे, तकरीबन 7000 खिलाड़ी उसमें आएंगे, बहुत से उसमें कोचेज और ऑफिशियल्स होंगे, 16 फेडरेशंस उसमें भाग लेंगी, हर राज्य की टीम उसमें टीम आएगी, इंटर स्टेट मुकाबला भी है और इंटर स्कूल मुकाबला भी है, और जो स्कूल में जो हीरो है अब वो पूरे देश के पर्दे पर हीरो नजर आएंगे। बहुत समय पहले खेलने के अवसर राष्ट्रीय फुटबॉल चैंपियनशिप के अर्हते पड़ेयलु वेदिके कल्पिसुव दक्षिण वलयद संतोष ट्रोफी टूर्नी इदे 17 बेंगळूरिनल्लि आरंभवागलिदे। ನಗರದಲ್ಲಿ ನಿನ್ನೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸ್ಟೇಟ್ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಹಾಗೂ ಶಾಸಕರೂ ಆಗಿರುವ ಎನ್ಎ ಹ್ಯಾರಿಸ್ ಟೂರ್ನಿಯ ಲೋಗೋ ಹಾಗೂ ರಾಜ್ಯ ತಂಡದ ಜರ್ಸಿಯನ್ನು ಬಿಡುಗಡೆ ಮಾಡಿದರು. ಕರ್ನಾಟಕ ರಾಜ್ಯ ಫುಟ್ಬಾಲ್ ಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಅಮ್ಜದ್ ಖಾನ್, ಸಂಸ್ಥೆಯ ಸದಸ್ಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಎನ್ಎ ಹ್ಯಾರಿಸ್ 49 ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ರಾಜ್ಯಕ್ಕೆ ಸಂತೋಷ್ ಟ್ರೋಫಿ ಟೂರ್ನಿ ನಡೆಸುವ ಅವಕಾಶ ಸಿಕ್ಕಿರುವುದು ಹೆಮ್ಮೆಯ ವಿಷಯವಾಗಿದ್ದು ಇದಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಬೇಕು ಎಂದರು. ಒಟ್ಟು 8 ತಂಡಗಳಿದ್ದು 2 ಗುಂಪುಗಳನ್ನಾಗಿ ಮಾಡಲಾಗಿದೆ. ಇದೇ 22ರವರೆಗೆ ಈ ಟೂರ್ನಿ ನಡೆಯಲಿದೆ. To encourage football. ದಕ್ಷಿಣ ಆಫ್ರಿಕಾ ವಿರುದ್ಧ ಮುಂದಿನ ತಿಂಗಳ 5ರಿಂದ ಆರಂಭವಾಗಲಿರುವ 3 ಏಕದಿನ ಪಂದ್ಯಗಳ ಸರಣಿಗೆ ಭಾರತದ 16 ಸದಸ್ಯರ ಮಹಿಳಾ ಕ್ರಿಕೆಟ್ ತಂಡವನ್ನು ಬಿಸಿಸಿಐ ಪ್ರಕಟಿಸಿದೆ. ಮಿಥಾಲಿ ರಾಜ್ ತಂಡದ ಸಾರಥ್ಯ ವಹಿಸಲಿದ್ದು ಹರ್ಮನ್ ಪ್ರೀತ್ ಕೌರ್ ಉಪನಾಯಕಿಯಾಗಲಿದ್ದಾರೆ. ಮುಂಬೈನ ಶಾಲಾ ಬಾಲಕಿ 17 ವರ್ಷದ ಜಿಮಿ ಮಾಹ್ ರೋಡ್ಗ್ರಸ್ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗಿರುವ ಕಿರಿಯ ಕ್ರೀಡಾಪಟು. ಏಕದಿನ ಸರಣಿ ನಂತರ 5 ಟಿ20 ಅಂತಾರಾಷ್ಟ್ರೀಯ ಪಂದ್ಯಗಳು ನಡೆಯಲಿವೆ. ಈ ಪಂದ್ಯಗಳಿಗೆ ತಂಡವನ್ನು ನಂತರ ಪ್ರಕಟಿಸಲಾಗುವುದು ಎಂದು ಬಿಸಿಸಿಐ ತಿಳಿಸಿದೆ. ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಎಫ್ಡಿಐ ನೀತಿಯಲ್ಲಿ ಭಾರೀ ಬದಲಾವಣೆ. ಒಂದೇ ಬ್ರ್ಯಾಂಡ್ನ ರೀಟೇಲ್ನಲ್ಲಿ ಶೇಕಡಾ 100 ವಿದೇಶಿ ಹೂಡಿಕೆಗೆ ಅವಕಾಶ. ಚುನಾವಣೆ ಘೋಷಣೆಗೆ ಆಯೋಗದ ಶಸ್ತ್ರಾಭ್ಯಾಸ. ಅಭ್ಯರ್ಥಿಗಳ ವೆಚ್ಚ 28 ಲಕ್ಷಕ್ಕೆ ಏರಿಕೆ. ಆಧಾರ್ ದುರ್ಬಳಕೆ ತಡೆಗೆ ಹೊಸ ಪ್ಲಾನ್. ಆಧಾರ್ ಸಂಖ್ಯೆ ಬದಲು ವರ್ಚುವಲ್ ಐಡಿ. ಸಾವಿರದ ಸಿಖ್ ವಿರೋಧಿ ದಂಗೆ 186 ಪ್ರಕರಣಗಳ ಮರು. ದಕ್ಷಿಣ ಆಫ್ರಿಕಾ ಸರಣಿಗೆ ಭಾರತ ಮಹಿಳೆಯರ ತಂಡ ಪ್ರಕಟ. ಕರ್ನಾಟಕದ ವೇದಾ ರಾಜೇಶ್ವರಿಗೆ ಸ್ಥಾನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜಕಾರಣಿಗಳ ವಕೀಲಿ ವೃತ್ತಿಗೆ ಕುತ್ತು. ದೇಶದ 500ಕ್ಕೂ ಹೆಚ್ಚು ವಕೀಲರಿಗೆ ನೋಟಿಸ್. ವಾರದ ಗಡುವು. ಟ್ಯಾಕ್ಸಿ ಪ್ರಯಾಣಕ್ಕೆ ಕನಿಷ್ಠ ಗರಿಷ್ಠ ದರ ನಿಗದಿ. ಅಧಿಸೂಚನೆ ಹೊರಡಿಸಿದ ಸಾರಿಗೆ ಇಲಾಖೆ. ವಾಹನಗಳ ಮೌಲ್ಯ ಆಧರಿಸಿ ಪರಿಷ್ಕರಣೆ. ಬೆಂಗಳೂರಿಗೆ ಮಾತ್ರ ಅನ್ವಯ. ಪಿಯು ಪ್ರಾಕ್ಟಿಕಲ್ ಪರೀಕ್ಷೆಯ ಅಕ್ರಮಕ್ಕೆ ಕಡಿವಾಣ. ಹೊಸ ನಿಯಮ. ಪಿಯು ಮಂಡಳಿ ಸಿದ್ಧತೆ. ಇನ್ನು ಮುಂದೆ ಪಿಯು ಮಂಡಳಿಯಿಂದಲೇ ಪ್ರಾಯೋಗಿಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ. ಜನವರಿ 19ರಿಂದ 21ರವರೆಗೆ ಸಾವಯವ ಮತ್ತು ಸಿರಿಧಾನ್ಯ ಅಂತಾರಾಷ್ಟ್ರೀಯ ಮೇಳಕ್ಕೆ ಸಿದ್ಧತೆ. ಜನ ಪರಿಸರ ಸ್ನೇಹಿ ಸಾವಯವ ಸಿರಿಧಾನ್ಯ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ 25 ರಸ್ತೆ ಅಭಿವೃದ್ಧಿ. ಟೆಂಡರ್ ಶ್ಯೂರ್ ಮಾದರಿಯಲ್ಲಿ ಕಾಮಗಾರಿ. ನಗರಾಭಿವೃದ್ಧಿ ಸಚಿವ ಕೆಜೆ ಜಾರ್ಜ್ ಮಾಹಿತಿ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಫೆಬ್ರವರಿಯಲ್ಲಿ ಮಂಡಿಸಲಿರುವ ರಾಜ್ಯ ಬಜೆಟ್ನ ಗಾತ್ರ 2,05,000 ಕೋಟಿ ರೂಪಾಯಿ ಮೀರಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಅನ್ನು ಜೆಡಿಎಸ್ ಸಮರ್ಥವಾಗಿ ಎದುರಿಸಲಿದೆ. ಎಚ್ಡಿ ದೇವೇಗೌಡ. ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ನೂತನ ಅಧ್ಯಕ್ಷರಾಗಿ ಹಿರಿಯ ವಿಜ್ಞಾನಿ ಕೆ ಶಿವನ್ ನೇಮಕ. ಖೇಲೋ ಇಂಡಿಯಾ ಕಾರ್ಯಕ್ರಮದಡಿ ರಾಷ್ಟ್ರಮಟ್ಟದ ಶಾಲಾ ಕ್ರೀಡಾ ಸ್ಪರ್ಧೆಗಳು
ಇದೇ 31ರಿಂದ ಆರಂಭ ರಾಜ್ಯವರ್ಧನ್ ರಾಥೋಡ್. ನಮ್ಮ ಮುಂದಿನ ವಾರ್ತಾ ಪ್ರಸಾರ ಮಧ್ಯಾಹ್ನ 1 ಗಂಟೆಗೆ ಚಂದನದಲ್ಲಿ.